ನಮಸ್ಕಾರ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಸೌಂದರ್ಯ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನೀಡುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮಳೆಗಾಲದಲ್ಲಿ ಮಕ್ಕಳಿಗೆ ಶೀತ, ಜ್ವರ, ಕೆಮ್ಮು ಮಾತ್ರವಲ್ಲ, ಉದರ ಸಂಬಂಧಿ ಸಮಸ್ಯೆಗಳು ಬರುವುದು ಸಾಮಾನ್ಯ. ಮಳೆಗೆ ಒದ್ದೆಯಾಗಿ ಕಲುಷಿತ ನೀರು ಕುಡಿದೋ ಅಥವಾ ಥಂಡಿ ವಾತಾವರಣದಿಂದ ಮಕ್ಕಳಿಗೆ ಹುಷಾರು ತಪ್ಪುವುದು ಬೇಗ. ಸಾಮಾನ್ಯವಾಗಿ ಮಕ್ಕಳು ವರ್ಷಕ್ಕೆ 8 ರಿಂದ 10 ಬಾರಿ ಶೀತಕ್ಕೆ ಒಳಗಾಗುತ್ತಾರಂತೆ. ಹೆಚ್ಚಿನ ಶೀತ ಬೇಗನೆ ಕಡಿಮೆಯಾಗಿ ಬಿಡುತ್ತೆ. ಆದರೂ ಮಕ್ಕಳಿಗೆ ಶೀತ ಶುರುವಾದರೆ ಕಿರಿಕಿರಿ ಹೆಚ್ಚಾಗುವುದು ಪೋಷಕರಿಗೆ. ಗಂಟಲು ನೋವು, ಶೀತ, ಮೂಗು ಸೋರುವಿಕೆ, ಮೂಗು ಕಟ್ಟುವುದು, ಮಕ್ಕಳು ಹೈರಾಣಾಗಿ ಬಿಡುತ್ತೆ. ಈ ಸಮಸ್ಯೆಯನ್ನು ನಿಭಾಯಿಸಲು ಮನೆಯಲ್ಲೇ ಪೋಷಕರು ಏನು ಮಾಡಬಹುದು ಎನ್ನುವ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದು, ದ್ರವ ಆಹಾರಗಳನ್ನು ಕೊಡಿ. ಶೀತ, ಜ್ವರದ ಸಮಯದಲ್ಲಿ ಮಕ್ಕಳಿಗೆ ಹೆಚ್ಚು ದ್ರವಾಹಾರ ನೀಡಬೇಕು. ಜ್ವರ, ವಾಂತಿ ಅಥವಾ ಬೇದಿಯಿಂದ ಡಿಹೈಡ್ರೇಟ್ ಆದಾಗ ಹೆಚ್ಚು ದ್ರವಾಹಾರ ಕೊಡುವುದು ಮಕ್ಕಳನ್ನು ಹೈಡ್ರೇಟ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ಹೆಚ್ಚು ದ್ರವಾಹಾರ ನೀಡುವುದರಿಂದ ಗಟ್ಟಿಯಾಗಿರುವ ಶೀತ ಅಂದರೆ ಲೋಳೆಯು ಹೊರಬರಲು ಸಹಾಯ ಮಾಡುತ್ತೆ. ಹಾಗಾಗಿ ಮಕ್ಕಳನ್ನು ರಿಹೈಡ್ರೇಟ್ ಮಾಡುವ ಪಾನೀಯ, ಸೂಪ್, ಬಿಸಿ ನೀರು ಆಗಾಗ ಕೊಡಿ. ಎದೆಹಾಲು ಕುಡಿಯುವ ಮಕ್ಕಳಾದರೆ ಮಗುವಿಗೆ ಎದೆಹಾಲು ನೀಡಿ. ಇದು ಕಟ್ಟಿರುವ ಮೂಗಿನಿಂದಲೂ ಶಮನ ನೀಡುತ್ತೆ. ಎರಡನೇದು, ವಿಶ್ರಾಂತಿ. ಕೆಲವು ಮಕ್ಕಳು ಹುಷಾರಿಲ್ಲದಿದ್ದಾಗ ಆಟವಾಡಲು ಬಯಸುವುದು ಹೆಚ್ಚು. ಆದರೆ ಆಟವಾಡಲು ಬಿಡಬೇಡಿ. ನಿಶ್ಶಕ್ತಿ ಹೆಚ್ಚಾಗಬಹುದು. ಅನಾರೋಗ್ಯದಿಂದ ಶಕ್ತಿ ಕಳೆದುಕೊಳ್ಳುವ ದೇಹಕ್ಕೆ ಶಕ್ತಿಯನ್ನು ಮರುಪಡೆಯಲು ವಿಶ್ರಾಂತಿಯ ಅಗತ್ಯವಿರುತ್ತೆ. ಮಕ್ಕಳನ್ನು ಬೆಚ್ಚಗಿಡಿ. ಆದಷ್ಟು ಕಾಟನ್ ಬಟ್ಟೆ ಹಾಕಿಸಿ. ಶಾಲೆಗೆ ಹೋಗುವ ಮಕ್ಕಳಾದರೆ ಕಳುಹಿಸಬೇಡಿ. ಆದಷ್ಟು ವಿಶ್ರಾಂತಿಯನ್ನು ಪಡೆಯುವಂತೆ ನೋಡಿಕೊಳ್ಳಿ. ಮೂರನೇದು, ಜೇನುತುಪ್ಪ. ಅಂಬೆಗಾಲಿಡುವ ಮಕ್ಕಳಿಗೆ ದಿನಕ್ಕೆ 2 ರಿಂದ 3 ಬಾರಿ 1-2 ಹನಿ ಜೇನುತುಪ್ಪವನ್ನು ನೆಕ್ಕಲು ಬಿಡಿ. ಇದು ಮಗುವಿನ ಜೀರ್ಣಾಂಗ ಸ್ವಚ್ಛವಾಗಿಡಲು ಮತ್ತು ಅತಿಸಾರವನ್ನು ತಡೆಯಲು ಸಹಾಯ ಮಾಡುತ್ತೆ. ನಾಲ್ಕನೇದು, ಮಸಾಜ್ ಮಾಡುವುದು. ಈಗ ಮೆಡಿಕಲ್ಗಳಲ್ಲಿ ಮಕ್ಕಳಿಗಾಗಿ ನೋವು ನಿವಾರಕ ಮುಲಾಮ್ ಅಂದರೆ ತಲೆನೋವು, ಶೀತಕ್ಕೆ ಬಳಸಬಹುದಾದ ಮುಲಾಮ್ ಸಿಗುತ್ತೆ. ಇದು ಬೇಗನೆ ಶೀತಕ್ಕೆ ಪರಿಹಾರ ನೀಡುತ್ತೆ. ತಲೆನೋವು ಹಾಗೂ ಶೀತ ಸಂಬಂಧಿತ ಸಮಸ್ಯೆಗಳಿಗೆ 8 ಗಂಟೆಗಳವರೆಗೂ ರಿಲೀಫ್ ನೀಡುತ್ತೆ. ಮಗುವಿನ ಹಣೆ, ಕುತ್ತಿಗೆಗೆ ಮುಲಾಮನ್ನು ಹಚ್ಚಿ ಮೃದುವಾಗಿ ಮಸಾಜ್ ಮಾಡಿ. ಶೀತವಿದ್ದರೆ ಎದೆ ಮತ್ತು ಗಂಟಲಿಗೂ ಹಚ್ಚಿ ಮಸಾಜ್ ಮಾಡಬಹುದು. ಇದು ಕಟ್ಟಿದ ಮೂಗಿಗೂ ಪರಿಹಾರ ನೀಡುತ್ತೆ. ಸಾಧ್ಯವಾದರೆ ಬೆನ್ನು, ಅಂಗಾಲಿಗೂ ಮುಲಾಮ್ ಹಚ್ಚಿ ಮೃದುವಾಗಿ ಮಸಾಜ್ ಮಾಡಿ. ಐದನೇದು, ಹಬೆ ಅಥವಾ ಸ್ಟೀಮ್ ನೀಡುವುದು. ಶೀತ ಆದರೆ ಕಟ್ಟಿದ ಮೂಗಿನಿಂದ ಉಸಿರಾಡೋಕ್ಕೂ ಆಗೋದಿಲ್ಲ. ನಿದ್ದೆಯೂ ಬಾರದೆ ಕಿರಿಕಿರಿ ಎನಿಸಿಬಿಡುತ್ತೆ. ಹೀಗಿದ್ದರೆ ಸ್ವಲ್ಪ ಹಬೆಯನ್ನು ತೆಗೆದುಕೊಳ್ಳುವಂತೆ ಮಾಡಿ. ಬಿಸಿನೀರನ್ನು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಹಬೆ ತಾಕುವಂತೆ ಮಗುವನ್ನು ನಿಲ್ಲಿಸಿ. ಇಲ್ಲವಾದರೆ ಬಾತ್ರೂಮ್ನಲ್ಲಿ ಬಿಸಿ ನೀರನ್ನು ಬಕೆಟ್ನಲ್ಲಿ ತುಂಬಿಸಿ ಅದಕ್ಕೆ ಶೀತಕ್ಕೆ ಬಳಸುವ ಮುಲಾಮ್ ಹಾಕಿ 10 ರಿಂದ 15 ನಿಮಿಷಗಳ ಕಾಲ ಬಿಸಿ ಆವಿಯನ್ನು ಮಗು ಉಸಿರಾಡುವಂತೆ ಮಾಡಿ. ಇದು ಕಟ್ಟಿದ ಮೂಗನ್ನು ಸರಾಗವಾಗಿ ತೆರೆಯುವಂತೆ ಮಾಡುತ್ತೆ. ಅಲ್ಲದೆ ಶೀತ ಗಟ್ಟಿಯಾಗಿ ಮೂಗು ಕಟ್ಟಿದ್ದರೆ ಲೋಳೆಯು ಸರಾಗವಾಗಿ ಇಳಿದು ಹೋಗಲು ಸಹಾಯ ಮಾಡುತ್ತೆ. ಹಬೆಯನ್ನು ತೆಗೆದುಕೊಳ್ಳುವುದರಿಂದ ನಿದ್ದೆಗೂ ಶೀತದಿಂದ ಅಡ್ಡಿಯಾಗದು. ಆರನೇದು, ಬೆಚ್ಚಗಿನ ಉಪ್ಪು ನೀರಿನಿಂದ ಗಾರ್ಗಲ್ ಮಾಡಿಸಿ. ಉಪ್ಪು ನೀರು ಗಂಟಲು ನೋವಿಗೆ ಪರಿಹಾರ ನೀಡುತ್ತೆ. 5-6 ವರ್ಷದ ಮಕ್ಕಳಾದರೆ ಸ್ವಲ್ಪ ಬೆಚ್ಚಗೆ ಇರುವ ನೀರಿಗೆ ಕಲ್ಲುಪ್ಪು ಹಾಕಿ ಗಾರ್ಗಲ್ ಮಾಡಿಸಿ. ಇದು ಗಟ್ಟಿಯಾದ ಲೋಳೆಯನ್ನು ಸಡಿಲಗೊಳಿಸಲು ಸಹಕಾರಿಯಾಗಿದೆ. ಮಕ್ಕಳಿಗೆ ಜ್ವರ, ಶೀತವಿದ್ದಾಗ ಆದಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿ. ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಿಸಿ. ಮೂಗು ಒರೆಸಿದ ಬಟ್ಟೆಗಳನ್ನು ಆಗಾಗ ಬದಲಿಸಿ. ಸಾಧ್ಯವಾದರೆ ಟಿಶ್ಯೂ ಪೇಪರ್ ಬಳಸಿ. 1 ಬಾರಿ ಬಳಸಿ ಬಿಸಾಕಬಹುದು. ಮಗುವಿಗೆ ಶೀತವಾದಾಗ ಒರಟಾದ ಕರ್ಚಿಪ್ನಿಂದ ಮೂಗು ಒರೆಸಬೇಡಿ. ಮಗುವಿನ ಮುಖದ ಚರ್ಮ ಸೂಕ್ಷ್ಮವಾಗಿರುತ್ತೆ. ಒರಟಾಗಿ ಒರೆಸಿದಾಗ ಚರ್ಮ ಎದ್ದು ಉರಿಯುವ ಸಂಭವ ಹೆಚ್ಚು. ಶೀತವಾದಾಗ ಮೂಗು ಸ್ವಚ್ಛಗೊಳಿಸಲು ಬಟ್ಟೆಯನ್ನು ಒದ್ದೆ ಮಾಡಿ ಸ್ವಚ್ಛಗೊಳಿಸಿ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.